ಸೊಂಟ ನೋವುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಇವತ್ತು. ಏನಕ್ಕೆ ಅಂತಂದರೆ ಬೆಳಗ್ಗೆ ಎದ್ದೆ ಫಸ್ಟು ನಾನು. ಅದಾದಮೇಲೆ ಎಲ್ಲರೂ ತೊಳೆದ್ರು. ಅದಾದಮೇಲೆ ನಮ್ಮ ದೀಪಿಕಾ ಸ್ಕೂಲ್ಗೆ ಹೋಗೋಕೆ ರೆಡಿಯಾಗಿತ್ತು. ಆಮೇಲೆ ಮುಖ ತೊಳ್ಕೊಂಡೆ. ಅದಾದಮೇಲೆ ನಮ್ಮ ದೀಪಿಕಾ ಸ್ಕೂಲ್ಗೆ ಹೋಗ್ತಾಯಿತ್ತು. ಅದಾದಮೇಲೆ ಸ್ಕೂಲ್ಗೆ ಹೋಯ್ತು. ಅದಾದಮೇಲೆ ಮತ್ತೆ ಇನ್ನೊಂದು ಪಾಪು ಆಟ ಆಡ್ತಾಯಿತ್ತು. ಆಮೇಲೆ ನಾಷ್ಟ ರೆಡಿಯಾಗಿತ್ತು ಅಂತ ನಾನು ನಮ್ಮ ಆಟು ಮಸ್ತಾಗಿ ನಾಷ್ಟ ಮಾಡ್ಕೊಂಡ್ವಿ. ನಾಷ್ಟ ಮಾಡಿಬಿಟ್ಟು ಅದಾದಮೇಲೆ ಮತ್ತೆ ಅಲ್ಲಿಂದ ಸೀದಾ ಬಂದಿದ್ದೆ ನಾವು ಎಲ್ಲಿಗೆ ಅಂತಂದರೆ ನಮ್ಮ ಮನೆಗೆ ಬರಬೇಕಾಗಿತ್ತು. ಅಲ್ಲಿಂದ ಸೀದಾ ನಾವು ಇಬ್ಬರು ರೆಡಿ ಆಗ್ಬಿಟ್ಟು ಗಾಡಿ ಎತ್ಕೊಂಡು ಅಲ್ಲಿಂದ ಬಂದಿದ್ದು ಎಲ್ಲಿಗೆ ಅಂತಂದರೆ ಮನೆ ಹತ್ರ. ಅಲ್ಲಿಂದ ಸೀದಾ ಬಂದ್ವಿ ಕಷ್ಟಪಟ್ಟು ಬಿಸಿಲಲ್ಲಿ. ಅಲ್ಲಿಂದ ಮತ್ತೆ ಹೂವು ತೊಗೊಂಡಾದ್ಮೇಲೆ ಸ್ವಲ್ಪ ರೇಷನ್ ತೊಗೋಬೇಕಾಗಿತ್ತು, ತರಕಾರಿ ಎಲ್ಲ ತೊಗೊಂಡು ಅಲ್ಲಿಂದ ಮತ್ತೆ ಇನ್ನೊಂದು ಏನು ಐಟಮ್ ತೊಗೋಬೇಕಾಯಿತು, ಮೆಡಿಸನ್ ಡೈಪರ್ ತೊಗೋಬೇಕಾಯಿತು ಮೆಡಿಕಲಲ್ಲಿ. ಅಲ್ಲಿಂದ ಡೈಪರ್ ತೊಗೊಂಡು ಅಲ್ಲಿಂದ ಮತ್ತೆ ಇನ್ನೊಂದು ಸ್ವಲ್ಪ ಐಟಮು ತೊಗೋಬೇಕಾಗಿತ್ತು ರೇಷನ್ ಅಂಗಡಿಯಲ್ಲಿ. ಅಲ್ಲಿಂದ ತೊಗೊಂಡು ಸೀದಾ ಬಂದಿದ್ದೆ ಮನೆ ಹತ್ರ ಗಾಡಿ ಪಾರ್ಕ್ ಮಾಡಿದ್ವಿ. ಗಾಡಿ ಪಾರ್ಕ್ ಮಾಡಿದ ತಕ್ಷಣ ಅಲ್ಲಿಂದ ಇರೋ ಐಟಮ್ಗಳೆಲ್ಲ ಎತ್ಕೊಂಡ್ವಿ. ಅಲ್ಲಿಂದ ಎತ್ಕೊಂಡು ಸೀದಾ ಬಂದಿದ್ದೆ ಮನೆ ಒಳಗೆ ಬಂದ್ಬಿಟ್ಟು ಫಸ್ಟು ಪಾಪುನ ಮಲಗಿಸ್ದೆ. ಅದಾದಮೇಲೆ ನಾನು ಸ್ವಲ್ಪ ಹೊತ್ತು ಮಲ್ಕೊಂಡೆ. ಅದಾದಮೇಲೆ ಮತ್ತೆ ಅಳ್ತಾಯಿತ್ತು ಅಂದ್ಬಿಟ್ಟು ಮಸ್ತಾಗಿ ಪಾಪುನ ಆಟ ಆಡಿಸ್ದೆ. ಅದಾದಮೇಲೆ ಮಸಾಜ್ ಎಲ್ಲ ಮಾಡಿದ್ವಿ. ನಮ್ಮ ಆಟೋ ಅಡುಗೆ ಮಾಡ್ತಾಯಿತ್ತು, ನಾನು ಮತ್ತೆ ಪಾಪುನ ಆಟ ಆಡಿಸ್ತಾಯಿದ್ದೆ. ಅಡುಗೆ ಎಲ್ಲ ಮಾಡ್ತಾಯಿತ್ತು ನಮ್ಮ ಆಟೋ. ಅದಾದಮೇಲೆ ಅಡುಗೆ ರೆಡಿ ಆದಮೇಲೆ ಇನ್ನೇನು ಕೆಲಸ ತಿಂತಾ ಇರೋದೆ. ಅಲ್ಲಿಂದ ಮಸ್ತಾಗಿ ಇಬ್ಬರು ಗಂಡ ಹೆಂಡ್ತಿ ಇಬ್ಬರು ತಿಂದ್ವಿ. ಆಮೇಲೆ ನಮ್ಮ ಆಟೋ ಹೂನಾರ ರೆಡಿ ಮಾಡ್ತಾಯಿತ್ತು. ಹೂನಾರ ಏನಕ್ಕೆ ಅಂತಂದರೆ ಪೂಜೆ ಮಾಡಬೇಕು ಅಂತ ನಮ್ಮ ಆಟ ಹೇಳ್ತು. ನನ್ನ ಮಗುನ ಹಿಡ್ಕೊಂಡು ಆಟ ಆಡಿಸ್ತಾಯಿದ್ದೆ. ಅದಾದಮೇಲೆ ಮತ್ತೆ ಕಷ್ಟಪಟ್ಟು ನಮ್ಮ ಆಟೋ ಹಾರ ರೆಡಿ ಮಾಡ್ತು. ಹಾರ ಎಲ್ಲ ರೆಡಿ ಆದಮೇಲೆ ಪಾಪು ಮತ್ತೆ ಅಳ್ತಾಯಿತ್ತು. ಅದಾದಮೇಲೆ ಮಸ್ತಾಗಿ ಆಟ ಆಡಿಸ್ದೆ. ಅದಾದಮೇಲೆ ನಮ್ಮ ಆಟ ಬಂದ್ಬಿಟ್ಟು ಪೂಜೆ ಮಾಡೋಕ್ಕೆ ಅಲ್ಲೆಲ್ಲ ಫುಲ್ ಸೆಟಪ್ ಮಾಡ್ಕೊತು. ಅದಾದಮೇಲೆ ನನಗೂ ನಮ್ಮ ಆಟಗೂ ಜಗಳ, ಬಟ್ಟೆ ಯಾರು ತೊಳಿತಾರೆ ಅಂದ್ಬಿಟ್ಟು. ಆಮೇಲೆ ನಾನೇ ತೊಳಿತೀನಿ ಅಂದ್ಬಿಟ್ಟು ಹೋದೆ. ತೊಳೆದೆ ಸೊಂಟ ನೋವು ಬಂತು ಗುರು. ನಾನು ಅಂದ್ಕೊಂಡಿರಲಿಲ್ಲ, ಏನಕ್ಕಪ್ಪ ಒಪ್ಕೊಂಡೆ ಅಂದ್ಕೊಂಡು ನಾನು ಸುಮ್ಮನೆ ಕೊಟ್ಬಿಟ್ಟೆ. ಬಟ್ಟೆ ಎಲ್ಲ ನಮ್ಮ ಆಟೋ ಒಣಗಾಗ್ತಾಯಿತ್ತು. ಅದಾದಮೇಲೆ ಮತ್ತೆ ನಾನು ಚಪ್ಪಲಿ ತೊಳಿಬೇಕಾಗಿತ್ತು, ಫುಲ್ಲು ಗಲೀಜಾಗಿತ್ತು, ಮಿಂಚಿಸ್ಬಿಟ್ಟೆ. ಅದಾದಮೇಲೆ ಮಸ್ತಾಗಿ ಸ್ನಾನ ಮಾಡ್ಕೊಂಬಂದ್ಬಿಟ್ಟು ಫುಲ್ಲಾಗಿ ಡ್ಯಾನ್ಸ್ ಆಡ್ಬಿಟ್ಟೆ. ಖುಷಿಯಾಗಿ ಹೋಗಿದೆ. ಸ್ನಾನ ಮಾಡಿದ್ರೆ ಫೀಲ್ ಆಗಿ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಡ್ಯಾನ್ಸ್ ಆಡಿದೆ. ಅದಕ್ಕೋಸ್ಕರ ಶರ್ಟ್ ಚೇಂಜ್ ಮಾಡಿಕೊಂಡು ಆಮೇಲೆ ಮತ್ತೆ ಶೂನೆಲ್ಲ ಆಚೆ ಇಕ್ಕಿದೆ. ಚಪ್ಪಲಿ ಎಲ್ಲ ತೊಳೆದಿದ್ನಲ್ಲ. ಅದಾದಮೇಲೆ ನಮ್ಮ ಆಟ ಬಂದ್ಬಿಟ್ಟು ಮಸ್ತಾಗಿ ಪೂಜೆ ಮಾಡ್ತಾಯಿತ್ತು. ಅದಾದಮೇಲೆ ಮತ್ತೆ ನಾನು ಮಸ್ತಾಗಿ ಕೈಯೆಲ್ಲ ಮುಕ್ಕೊಂಡು ಅದಾದಮೇಲೆ ಮತ್ತೆ ಹೊಟ್ಟೆ ಸಿಗ್ತೈತೆ ಅಂದ್ಬಿಟ್ಟು ನೈಟ್ ಟೈಮ್ ಅಂದ್ಬಿಟ್ಟು ಮತ್ತೆ ಪಾಪುನ ಆಟ ಆಡಿಸ್ಬಿಟ್ಟು ನಾನು ಅಳ್ತಾಯಿತ್ತು ಅಂದ್ಬಿಟ್ಟು ನಾನು ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ದೆ. ಡ್ಯಾನ್ಸ್ ಆದಮೇಲೆ ಮಸ್ತಾಗಿ ನಗೀತಾಯಿತ್ತು. ಅದಾದಮೇಲೆ ಚಪಾತಿಗೆ ರೆಡಿ ಮಾಡ್ಕೊಂಡಿತ್ತು ನಮ್ಮ ಆಟೋ. ಅದಾದಮೇಲೆ ಪಾಪು ಎದ್ಬಿಟ್ಟಿತ್ತು, ಡೈಪರ್ ಚೇಂಜ್ ಮಾಡಿದೆ. ಅದಾದಮೇಲೆ ಚಪಾತಿ ಎಲ್ಲ ರೆಡಿಯಾಗಿತ್ತು. ಮಸ್ತಾಗಿ ಚಪಾತಿ ಎಲ್ಲ ತಿಂದ್ವಿ ಗಂಡ ಹೆಂಡ್ತಿ ಇಬ್ಬರು. ಮಸ್ತಾಗಿ ಮಜ್ಜಿಗೆ ಗಿಜ್ಜಿಗೆಲ್ಲ ಕುಡ್ಕೊಂಡು ಆಮೇಲೆ ಶಿಸ್ತಾಗಿ ಮಲ್ಕೊಂಡೆ. ಇವತ್ತು ನಾವು ವ್ಲಾಗ್ ಮುಗೀತು. ಮತ್ತೆ ಸಿಕ್ಕನ ನಾಳೆ.